ಆಯಿಲ್ ನಮಸ್ಕಾರ ಮತ್ತೆ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಬಂದು ಹಾಟ್ಸ್ಟಾರ್ ಅನ್ನೋ ಶೋರೂಮಲ್ಲಿ ಇದ್ದೀನಿ ಅಂತಲೇ ಹೇಳ್ಬೋದು. ಇದಕ್ಕಿಂತ ಮುಂಚೆ ಇದೇ ಶೋರೂಮಲ್ಲಿ ಒಂದು ರಿವ್ಯೂ ಕೂಡ ಮಾಡಿದ್ದೆ. ಅದು ಬಂದು ಇನ್ಸ್ಟೆಂಟ್ ಗ್ಯಾಸ್ ಗೀಸರ್ದು. ಅದಕ್ಕೆ ಒಂದು ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಅವ ನಾನು ಹೇಳಿದ್ದೆ ನಿಮ್ಗೆ ಏನಾದರೂ ಈ ವಿಡಿಯೋದಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಅಂತಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇವರೇ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಒಂದು ವಾಷಿಂಗ್ ಮಿಷಿನ್ ಕೂಡ ರಿವ್ಯೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಾಗಾಗಿ ಇವತ್ತು ರಿವ್ಯೂ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದು ಲೊಕೇಶನ್ ಹೇಳ್ಬಿಡ್ತೀನಿ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ನವರಂಗ ಥಿಯೇಟರ್ ಗೊತ್ತಿರುತ್ತಲ್ವ, ನಿಯರೆಸ್ಟ್ ರಾಜಾಜಿನಗರ್. ಸೊ ರಾಜಾಜಿನಗರ್ ನವರಂಗ ಥಿಯೇಟರ್ ಹತ್ರ ಬರೋಂಥದ್ದು. ನಿಮಗೆ ಸ್ವಲ್ಪ ಏನಾದರೂ ಕನ್ಫ್ಯೂಷನ್ ಇತ್ತು ಲೊಕೇಶನಲ್ಲಿ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಅಂದರೆ ಮ್ಯಾಪಿಂದ ಲಿಂಕ್ ಕೊಟ್ಟಿರ್ತೀನಿ, ರೂಟ್ ಮ್ಯಾಪ್ ಕೊಟ್ಟಿರ್ತೀನಿ ಲಿಂಕು. ಸೊ ಅದ್ರ ಮುಖಾಂತರ ಬರ್ಬೋದು. ಮತ್ತು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ರೈಟ್ ಸೈಡಲ್ಲಿ ಇವ್ರದ್ದು ಫೋನ್ ನಂಬರ್ ಇರುತ್ತೆ. ಅದ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಬರ್ಬೋದು. ಇವಾಗ ಸದ್ಯಕ್ಕೆ ಒಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಮೊದಲೇ ನೋಡಕ್ಕೆ ಹೋದ್ರೆ ಇಲ್ಲಿ ಏನು ಹಾಟ್ಸ್ಟಾರ್ ಒಂದು ಶೋರೂಮ್ ಇದೆಯೋ, ಅಂದ್ರೆ ರಾಜಾಜಿನಗರ್ ಶೋರೂಮ್ ಇದೆಯೋ, ಮ್ಯಾನೇಜರ್ ಕೂಡ ನಮ್ಮ ಜೊತೆಗಿದ್ದಾರೆ. ಬ್ರೋ, ವೆಲ್ಕಮ್ ಟು ದ ವಿಡಿಯೋ. ಹಾಯ್ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀನಿ ಸರ್. ಅದೇ ಓಸದಿ ಬಂದು ಇನ್ಸ್ಟೆಂಟ್ ಗೀಸರ್ದು ಮಾಡಿದ್ವಿ. ಇವತ್ತು ಬಂದು ನಾವು ಓಸದಿ ನಮ್ಮ ವೀಕ್ಷಕರಿಗೆ ಹೇಳಿದ್ವಿ, ನಮ್ಮ ವ್ಯೂವರ್ಸ್ಗೆ ಹೇಳಿದ್ವಿ, ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಅಂತಂದ್ರೆ ನಾವು ವಾಷಿಂಗ್ ಮಿಷಿನ್ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಇವತ್ತು ವಾಷಿಂಗ್ ಮಿಷಿನ್ ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ನೀವು ಹಾಟ್ಸ್ಟಾರ್ ಇಲ್ಲಿ ಶೋರೂಮಿಗೆ ಬರಬೇಕು ಅಂತಂದ್ರೆ ಹೆಂಗ್ ಬರಬೇಕು, ನಿಯರೆಸ್ಟ್ ಹೆಂಗ್ ಮಾಡ್ತೀನಿ? ಸೊ ಹಾಯ್ ಸರ್, ಇದು ನಿಮಗೆ ರಾಜಾಜಿನಗರಲ್ಲಿ ಸಿಗುತ್ತೆ. ನಿಮಗೆ ರಾಜಾಜಿನಗರಲ್ಲಿ ನೀವು MKK ರೋಡ್, ರಾಜಾಜಿನಗರ್ ಸೆಕೆಂಡ್ ಬ್ಲಾಕ್, ನವರಂಗ್ ಥಿಯೇಟರ್ ಹತ್ರ ಸಿಗುತ್ತೆ ನಿಮಗೆ. ನವರಂಗ್ ಥಿಯೇಟರ್ ಆಪೋಸಿಟ್, ನವರಂಗ್ ಥಿಯೇಟರ್ ಟುವರ್ಡ್ಸ್ ನೀವು ಸ್ಟಾರ್ ಸರ್ಕಲ್ ಏನು ನೇತ್ರಧಾಮ ಸಿಗ್ನಲ್ ಐತೆ ಅಲ್ಲಿ ಬಂದು ಯೂ ಟರ್ನ್ ತೊಗೊಂಡ್ರೆ ಲೆಫ್ಟಲ್ಲೇ ನಿಮಗೆ 5th ಬಿಲ್ಡಿಂಗ್, ಇಲ್ಲಾಂದರೆ ಪಿಲ್ಲರ್ ನಂಬರ್, ಮೆಟ್ರೋ ಪಿಲ್ಲರ್ ನಂಬರ್ 231 ಆಪೋಸಿಟ್ ಸಿಗ್ತೀವಿ ನಾವು. ಅಲ್ಲೇ ಹಾಟ್ಸ್ಟಾರ್ ಅಂತ ನಮ್ಮ ಶೋರೂಮ್ ಇರೋದು. ಹೌದು ಸರ್. ಓಕೆ ಸರ್. ಇನ್ನು ನಿಮ್ಗೆ ಏನಾದರೂ ನಿಮಗೆ ಸ್ವಲ್ಪ ಲೊಕೇಶನ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂತಂದ್ರೆ ತಲೆ ಕೆಡಿಸ್ಕೊಂತದ್ದೇನಿಲ್ಲ. ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರದ್ದು ಫೋನ್ ನಂಬರ್ ಮತ್ತೆ ಇವ್ರದ್ದು ರೂಟ್ ಮ್ಯಾಪ್ ಲಿಂಕ್ ಸೊ ಪ್ರತಿಯೊಂದು ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಅದ್ರ ಮುಖಾಂತರ ದಯವಿಟ್ಟು ಚೆಕ್ಔಟ್ ಮಾಡ್ಕೊಬೋದು. ಸರ್, ಇವಾಗ ವಾಷಿಂಗ್ ಮಿಷಿನ್ ರಿವ್ಯೂ ಮಾಡ್ತಾ ಇದ್ದೀನಿ. ಸರ್, ನಿಮ್ಮ ಹತ್ರ ಯಾವ ತರ ವಾಷಿಂಗ್ ಮಿಷಿನ್ ಅಂದ್ರೆ ಕೆಜಿ ಎಷ್ಟು ಕೆಜಿ ಸಿಗುತ್ತೆ, ಮತ್ತೆ ಪ್ರೈಸ್ ಏನಿದೆ, ಸ್ಟಾರ್ಟಿಂಗ್ ಪ್ರೈಸ್ ಮತ್ತೆ ಎಂಡಿಂಗ್ ಪ್ರೈಸ್ ಏನಿದೆ ಅಂತ? ಓಕೆ, ಶೋರ್. ನಾನು ಇವತ್ತು ನಿಮಗೆ ಸ್ಟಾರ್ಲೈಟ್ ಕಾರ್ಪೊರೇಷನ್ನ ಹಾಟ್ಸ್ಟಾರ್ ಪ್ರಾಡಕ್ಟ್ ನಮ್ಮದು ಸೆಕೆಂಡ್ ಪ್ರಾಡಕ್ಟ್ ನಮ್ಮದು ಬಂದು ವಾಷಿಂಗ್ ಮಿಷಿನ್ ಇರುತ್ತೆ. ನಿಮಗೆ ವಾಷಿಂಗ್ ಮಿಷಿನಲ್ಲಿ ನಿಮಗೆ 7 ವೇರಿಯಂಟ್ ಸಿಗುತ್ತೆ. ನಿಮಗೆ ಫಸ್ಟ್ ಬಂದು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ 6 kg ವಾಷಿಂಗ್ ಮಿಷಿನ್ ಸಿಗುತ್ತೆ. ಸೆಕೆಂಡ್ ಬಂದು 8 kgs ಆ್ಯಂಡ್ ಅನದರ್ ಒನ್ ಇಸ್ 10 kgs. 10 kg ಅಪ್ಡೇಟ್ ನೆಕ್ಸ್ಟು ಲಾಂಚ್ ಮಾಡ್ತಾ ಇದೀವಿ 15 ಡೇಸಲ್ಲಿ. ಅದು ನಿಮಗೆ ತಿಳಿಸ್ಕೊಡ್ತೀನಿ ಯಾವಾಗ ಬರುತ್ತೆ ಅಂತ. ಸೊ ನಿಮಗೆ ಅದಲ್ಲೇ ನೆಕ್ಸ್ಟ್ ಬಂದರೆ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ನಮ್ಮದು ಸ್ಟಾರ್ ಬ್ರ್ಯಾಂಡು ಏನೈತೆ ಅದರಿಂದ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಹತ್ರ ಇನ್ಸ್ಟೆಂಟ್ ಗೀಸರು ಆಗಲೇ ನೋಡಿದ್ರಿ, ನಾನು ಲಾಸ್ಟ್ ವಿಡಿಯೋಲಿ ತಿಳಿಸ್ಕೊಟ್ಟೆ ನಿಮಗೆ. ಇನ್ಸ್ಟೆಂಟ್ ಗೀಸರು ಇದು ಸಿಗುತ್ತೆ ನಿಮಗೆ. ಸೆಕೆಂಡ್ ಬಂದು ನಮ್ಮ ಹತ್ರ ಮಲ್ಟಿ ಮೇಕರ್ ಐತೆ. ಮಲ್ಟಿ ಮೇಕರ್, ರೊಟ್ಟಿ ಮೇಕರ್. ಇದು ಬಗ್ಗೆನೂ ನಿಮ್ಮ ಜೊತೆ ಡೆಮೋ ಮಾಡೋಣ ಅಂತೆ. ಓಕೆ. ಮತ್ತು ನೆಕ್ಸ್ಟ್ ಬಂದು ನಿಮಗೆ ಗ್ರೈಂಡರ್ ಐತೆ, ಟೇಬಲ್ ಟಾಪ್ ಗ್ರೈಂಡರ್ ಐತೆ, ಟಿಲ್ಟಿಂಗ್ ಗ್ರೈಂಡರ್ ಐತೆ. 2 ವೇರಿಯಂಟ್ ಇದೈತೆ, ಗ್ರೈಂಡರ್ ಐತೆ, ವೆಟ್ ಗ್ರೈಂಡರು. ಅದ್ಬಿಟ್ರೆ ನೆಕ್ಸ್ಟ್ ಪ್ರೆಷರ್ ವಾಷರ್ಸ್ ಐತೆ. ಸೊ ನಿಮಗೆ ಡೊಮೆಸ್ಟಿಕ್ ಪರ್ಪಸಿಂದ ತೊಗೊಂಡು ಕಮರ್ಷಿಯಲ್ ಪರ್ಪಸ್ವರೆಗೂ ನಿಮಗೆ ಪ್ರೆಷರ್ ವಾಷರ್ಸ್ ಸಿಗುತ್ತೆ ನಿಮಗೆ. ಅದು ಇದೇನು ನಿಮಗೆ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಬೋದು ಇದು. ಓಕೆ ಸರ್. ಓಕೆ. ಹೌದು ಸರ್. ನಿಮಗೆ ಸೊ ಬನ್ನಿ ಸರ್, ನಾನು ಆಗಲೇ ಹೇಳ್ದಂಗೆ ನಿಮಗೆ ತಿಳಿಸ್ಕೊಡ್ತೀನಿ, ತೋರಿಸ್ಕೊಡ್ತೀನಿ ಯಾವ ಥರ ವಾಶ್ ಆಗುತ್ತೆ ನಮ್ಮದು ಬಟ್ಟೆ ಎಲ್ಲ. ನಿಮಗೆ 6 kg ಮತ್ತು 8 kgಯಲ್ಲಿ ನಿಮಗೆ 8 kg ವಾಷಿಂಗ್ ಮಿಷಿನ್ ನಿಮಗೆ ತೋರಿಸ್ಕೊಡ್ತೀನಿ.
ಯಾವ ಥರ ಅನ್ಬಾಕ್ಸ್ ಮಾಡೋದು ಯಾವ ಥರ ಯೂಸ್ಫುಲ್ ಇರುತ್ತೆ ಇದು ಅಂತ. ಓಕೆನಾ, ನೀವು ಫಸ್ಟ್ ಬಂದು ನೋಡುವಾಗ ಇಲ್ಲಿ ಸ್ಟಿಕ್ಕರ್ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ 8 kg ಅಂತ. ಆಮೇಲೆ ನಿಮಗೆ ಇದು ಬ್ರ್ಯಾಂಡ್ ನೇಮು, ಎಷ್ಟು ಕೆಪಾಸಿಟಿ, ವೋಲ್ಟೇಜು, ಕರೆಂಟು, ಎಲ್ಲಿಂದ ನಮ್ಮ ಕಂಪನಿ ಬಗ್ಗೆ ಮಾಹಿತಿ, ಮತ್ತು ಯೂನಿಟ್ ಎಷ್ಟು kg ಬರುತ್ತೆ, ನಿಮಗೆ MRP ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ ಸರ್ ನಿಮಗೆ. ಓಕೆ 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 ಓಕೆ. ಇದು ನಿಮಗೆ ಮಿಷಿನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಸಿಗೋದೆ ವಾರಂಟಿ ಕಾರ್ಡ್. ನಿಮಗೆ ವಾರಂಟಿ ಕಾರ್ಡಲ್ಲಿ ನಿಮಗೆ ಮಿಷಿನೆಲ್ಲ ಸಿಗುತ್ತೆ. ಅದು ನಿಮಗೆ ಬಿಲ್ಲಿಂಗ್ ಜೊತೆ ನಿಮಗೆ ವಾರಂಟಿ ಕಾರ್ಡ್ ಇದು ಬರುತ್ತೆ, ನಿಮಗೆ ಸೀಲ್ ಆಗಿ ಬರುತ್ತೆ ವಾರಂಟಿ ಕ್ಲೈಮ್ ಮಾಡೋಕ್ಕೆ. ಓಕೆ. ಸೊ ನೋಡಿದ್ವಿ, ಇದು 8 kg ವಾಷಿಂಗ್ ಮಿಷಿನ್, 6 kg ವಾಷಿಂಗ್ ಮಿಷಿನ್. ಸೊ 6 kg ಮತ್ತು 8 kg ನಾನೇನು ಹೇಳಿದೆ ಆ ಮಾಡಲ್ ಇದು. ಸೊ ನೀವು ಡಿಫ್ರೆನ್ಸ್ ಯಾವ ಥರ ಅಂದರೆ, ಡಿಫ್ರೆನ್ಸ್ ಹೇಳ್ತೀನಿ ನಾನು ನಿಮಗೆ ಇವಾಗ. ಸೊ 6 kgಲಿ ನೀವು 3 to 4 pairs ಬಟ್ಟೆ ಹಾಕೊಳ್ಬೋದು. ಓಕೆನಾ, 3 to 4 pairs ಬಟ್ಟೆ ಹಾಕೊಳ್ಬೋದು. ಆಮೇಲೆ 8 kgsಲ್ಲಿ 5 to 6 pairs ಬಟ್ಟೆ ಹಾಕೊಳ್ಬೋದು ನೀವು. ಓಕೆನಾ, ಡಿಫ್ರೆನ್ಸ್ ಯಾವ ಥರ ಗೊತ್ತಾಗಂತ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ಇಂಪೇಲರ್ ಐತೆ, ಇಂಪೇಲರಲ್ಲಿ ನಿಮಗೆ 4 ಲೈನ್ಸ್ ಸಿಗುತ್ತೆ, 1 2 3 4. ಓಕೆನಾ, ಆಮೇಲೆ ಇದು ನಿಮಗೆ 180 ವ್ಯಾಟ್ಸ್ ಮೋಟ್ರ್ ಇರುತ್ತೆ. ನಿಮಗೆ ಕೆಪಾಸಿಟಿ, ಮೋಟರ್ ಕೆಪಾಸಿಟಿ ಬಂದು 180 ವ್ಯಾಟ್ಸ್ ಮೋಟರ್ ಕೆಪಾಸಿಟಿ ಇರುತ್ತೆ ನಿಮಗೆ. ಓಕೆನಾ, ಸೆಕೆಂಡ್ ಬಂದು 8 kg ವಾಷಿಂಗ್ ಮಿಷಿನ್. 8 kg ವಾಷಿಂಗ್ ಮಿಷಿನಲ್ಲಿ 5 to 6 pairs ಬಟ್ಟೆ ಹೇಳಿದೆ ನಾನು. ಇದರಲ್ಲಿ ನಿಮಗೆ ಇಂಪೇಲರಲ್ಲಿ 6 ಲೈನ್ ಸಿಗುತ್ತೆ, 1 2 3 4 5 6 ಸಿಗುತ್ತೆ. ಈ ಥರ ಐಡೆಂಟಿಫೈ ಮಾಡ್ಬೋದು ನೀವು. ಓಕೆನಾ, ಇದ್ರದ್ದು ಮೋಟರ್ ಕೆಪಾಸಿಟಿ ನಿಮಗೆ 300 ವ್ಯಾಟ್ಸ್ ಇರುತ್ತೆ ನಿಮಗೆ. ಓಕೆನಾ, 300 ವ್ಯಾಟ್ಸ್ ಇರುತ್ತೆ. ಸೊ ನಿಮಗೆ ಡ್ರಮ್ಮು ನೋಡಿದ್ರೆ ನೀವು ಸೇಮ್ ಇರುತ್ತೆ ಡ್ರಮ್ಮು, ಬಟ್ ನಿಮಗೆ ಏನು ಡಿಫ್ರೆನ್ಸ್ ಅಂದರೆ ಜಸ್ಟ್ ಮೋಟರ್ ಕೆಪಾಸಿಟಿ ಡಿಫ್ರೆಂಟ್ ಇರುತ್ತೆ, ಮತ್ತು ಇದು ಇಂಪೇಲರ್ ಸ್ಪೀಡ್ ಜಾಸ್ತಿ ಇರುತ್ತೆ, ಇಂಪೇಲರ್ ಡಿಫ್ರೆನ್ಸ್ ಇರುತ್ತೆ ನಿಮಗೆ. ಸೊ ನಿಮ್ಮ ಡಿಫ್ರೆನ್ಸ್ ನೋಡ್ಕೊಂಡ್ರಿ ಇವಾಗ. ನೆಕ್ಸ್ಟ್ ಯಾವ ಥರ ಯೂಸೇಜ್ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು, ಇದು ಏನು ಪ್ಲಾಸ್ಟಿಕ್ ನೋಡ್ತಾ ಇದ್ದೀರಿ, ಏನು ಫೈಬರ್ ನೋಡ್ತಾ ಇದ್ದೀರಾ, ಇದು ನಿಮಗೆ ABS ಪ್ಲಾಸ್ಟಿಕ್ಕಿಂದ ಮಾಡಿರೋದು ವಸ್ತು ಇದು ನಿಮಗೆ. ಓಕೆನಾ, ಇದು ನಿಮಗೆ ನೀವು ನೋಡ್ಬೋದು, ನೀವು ಪ್ಲಾಸ್ಟಿಕ್ ಇದು ಮಾಡಿದ್ರೆ ಮೆಲ್ಟ್ ಆಗಿಬಿಡುತ್ತೆ, ಅದು ಮೆಲ್ಟ್ ಆಗಿ ಡಿಸಾಲ್ವ್ ಆಗಿಬಿಡುತ್ತೆ ಪ್ಲಾಸ್ಟಿಕ್ಕು. ಇದೇನಾಗುತ್ತೆ ನಿಮಗೆ, ಇದು ನಿಮಗೆ ಹೀಟ್, ಇದು ಮೆಲ್ಟ್ ಆಗಲ್ಲ ನಿಮಗೆ, ಇದು ಲಿಕ್ವಿಡ್ ಆಗಿಬಿಡುತ್ತೆ, ಲಿಕ್ವಿಡ್ ಬೇಸ್ ಸಿಗ್ಬಿಡುತ್ತೆ ನಿಮಗೆ. ಏನಾದರೂ ನೀವು ಇದು ಬರ್ನ್ ಮಾಡುವಾಗ ಇದು ಈ ಪ್ಲಾಸ್ಟಿಕ್ಕು, ಸೊ ಅಷ್ಟು ಬೇಗ ಒಡೆದೋಗಲ್ಲ ಇದು, ತುಂಬ ಗಟ್ಟಿಯಾಗಿರುತ್ತೆ ಸರ್. ಹೌದು. ಸೊ ಇದಲ್ಲಿ ನೋಡ್ಬೋದು ನೀವು, ಫಸ್ಟು ನೀರು ಯಾವ ಥರ ಬೇಕು ಮ್ಯಾನ್ಯುವಲ್ಲೇ ಹಾಕೊಳ್ಬೋದು, ನೀವು ಕೈಯಲ್ಲಿ ಮ್ಯಾನ್ಯುವಲ್ಲೇ ಹಾಕೊಳ್ಬೋದು ಬಕೆಟಲ್ಲಿ. ಇಲ್ಲಾಂದರೆ ನಿಮಗೆ ಇದೊಂದು ಇನ್ಲೆಟ್ ವಾಲ್ ಅಂತ ಕೊಡ್ತೀವಿ ನಾವು, ಇದೊಂದು ನೆಟ್ ಇರುತ್ತೆ, ಇದು ತೆಗ್ದು ನೀವು ಇಲ್ಲೊಂದು ವಾಷರ್ ಹಾಕ್ಬಿಟ್ಟು, ಇದು ಇಲ್ಲಿ ಆಚೆ ಕಡೆ ಹೋಲ್ ಇರುತ್ತೆ ನಿಮಗೆ, ಆ ಹೋಲ್ ಒಳಗಡೆ ಹಾಕಬೇಕು ನೀವು ಈ ಥರ ಹಾಕ್ಬಿಟ್ಟು, ಇದು ಹಿಂದ್ಗಡೆಯಿಂದ ಇನ್ನೊಂದು ವಾಷರ್ ಇರುತ್ತೆ, ಆ ವಾಷರ್ ಹಾಕ್ಬಿಟ್ಟು ಇದು ಒಂದು ನೆಟ್ ಥರ ಇರುತ್ತೆ ನಿಮಗೆ ಥ್ರೆಡ್ಡಿಂಗ್ದು, ಅದಾಕಿ ಟೈಟ್ ಮಾಡಿಕೊಂಡ್ರೆ ಕೂತ್ಕೊಳ್ಳುತ್ತೆ. ಸೊ ಟೈಟ್ ಆದ್ಮೇಲೆ ನೀವು ಪೈಪ್ ಹಾಕೊಂಡ್ಬಿಡ್ತೀವಿ, ಇದು ಅರ್ಧ ಇಂಚ್ ಪೈಪ್ ಇರುತ್ತೆ ನಿಮಗೆ. ಸೊ ನೀವು ಪೈಪ್ ಹಾರ್ಡ್ವೇರ್ ಇಂದ ನಿಮ್ಮ ಮನೆ ಡಿಸ್ಟೆನ್ಸ್ ನೋಡ್ಕೊಂಡು ನಲ್ಲಿಗೆ ಇಲ್ಲಿಗೆ ನಲ್ಲಿ ಪೈಪ್ ಹಾಕೊಂಡು ನೀವು ನಲ್ಲಿ ಆನ್ ಮಾಡಿದ್ರೆ ಡೈರೆಕ್ಟ್ ನೀರು ಒಳಗಡೆ ಬೀಳುತ್ತೆ, ಇನ್ಲೆಟ್ ವಾಲ್ ನೀರು ಒಳಗಡೆ ಬೀಳುತ್ತೆ. ನೀವು ಎತ್ತಿ ಬಕೆಟಲ್ಲಿ ಹಾಕೋದು ಇರೋಲ್ಲ. ಸೊ ನೀವು ಬಕೆಟಲ್ಲೂ ಹಾಕೊಳ್ಬೋದು. ನಾನು ತೋರಿಸ್ಕೊಡ್ತೀನಿ. ಇದು ನೀರು ಹಾಕ್ತಾ ಇದ್ದೀನಿ ನಾನು. ಅಂದ್ರೆ ಅರ್ಧ ಹಾಕೊಂಡ್ರೆ ಸಾಕಾ? ಇಲ್ಲ ಸರ್, ನಾನು ಹೇಳ್ತೀನಿ, ಇನ್ನೂ ಒಂದು ಬಕೆಟ್ ಹಾಕಬೇಕು. ಇದು ಯಾವಾಗಲೂ ಇದು ಹೋಲ್ಗಿಂತ ಕೆಳಗಡೆ, ನೀವೇನು ಇನ್ಲೆಟ್ ವಾಲ್ ಐತೆ ಇಲ್ಲಿ, ಅದಕ್ಕಿಂತ ಒಂದು 2 ಇಂಚ್ ಕೆಳಗಡೆ ಹಾಕೊಳ್ಬೇಕು ಯಾವಾಗಲೂ ನೀರು ನೀವು. ಅವಾಗ ನಿಮಗೆ ನೀರು ಹಾರಲ್ಲ ಆಚೆ ಕಡೆ, ಇಲ್ಲೇ ನಿಮಗೆ ರೊಟೇಟ್ ಆಗುತ್ತೆ, ನೀಟಾಗಿರುತ್ತೆ. ನೀವು ಏನು ಫಾರ್ಮಲ್ಸ್ ನೋಡ್ತಾ ಇದ್ದೀರಾ, ಫಾರ್ಮಲ್ಸ್ ಬಟ್ಟೆ ಬಂದು ನೀವು 5 ಜೊತೆ ಬಟ್ಟೆ ಹಾಕೊಳ್ಬೋದು. ಪ್ಯಾಂಟ್ 5 ಶರ್ಟ್ 5 ನೀವು ಹಾಕೊಳ್ಬೋದು. ಈ ಥರ ನಾನು ಇವಾಗ ನೀವು ಹಾಕ್ಬೋದು. ನೋಡಿ, ನೀವು ನೋಡಿ, ಇದು ಫಸ್ಟ್ ನೋಡ್ಕೊಳ್ಳಿ ನೀವು, ಕಲರ್ ಎಷ್ಟೈತೆ ಇದಕ್ಕೆ, ಕಾಲರ್ ಎಲ್ಲ ಹೆಂಗೆ ನೀಟಾಗಿ ವಾಶ್ ಆಗುತ್ತೆ ಅಂತ ನಿಮಗೆ ಲೈವ್ ಡೆಮೋ ತೋರಿಸ್ಕೊಡ್ತೀನಿ ಸರ್. ಓಕೆನಾ, ಇದು ಶರ್ಟು, ಶರ್ಟ್ ಹಾಕೊಳ್ಬೋದು, ನೀವು ಜೀನ್ಸ್ ಪ್ಯಾಂಟ್ ಹಾಕೊಳ್ಬೋದು. ಪ್ಯಾಂಟ್ ಹಾಕಿ, ಪ್ಯಾಂಟ್ ಎಷ್ಟು ಉದ್ದ ಐತೆ ನೀವು ನೋಡ್ಬೋದು. ಇದು ಕೆಳಗಡೆ ನಿಮಗೆ ಇಲ್ಲಿ ಗಲೀಜೆಲ್ಲ ಆಗಿರುತ್ತೆ ನಿಮಗೆ, ಕಾಲು ಇದಕ್ಕೆ ಇದೆಲ್ಲ ಯಾವ ಥರ ಹೋಗುತ್ತೆ ಅಂತ ನೀವು ನೋಡ್ಬೋದು ಲೈವ್ ಆಗಿ. ಸೊ ಜೊತೆ ನೀವು ಬನ್ನೀನು ಹಾಕೊಳ್ಬೋದು, ಬನ್ನೀನು ಮತ್ತು
ಲೈಕ್ ಟಿ ಶರ್ಟು ಹಾಕೊಳ್ಬೋದು ನೀವು. ಟಿ ಶರ್ಟ್ನ ಎಷ್ಟು ಗಲೀಜಿರುತ್ತೆ ನೋಡಿ. ಓಕೆ. ಸೊ ಈ ಟಿ ಶರ್ಟ್ ಹಾಕೊಳ್ಳೋಣ. ಸೊ ಈ ಟಿ ಶರ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ. ಇದೆಲ್ಲ ನೋಡಿ ಎಷ್ಟು ಆಗಿದೆ. ಇದೆಲ್ಲ ನಿಮಗೆ ಯಾವ ಥರ ವಾಶ್ ಆಗುತ್ತೆ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಸ್ಪೀಡ್ ನೀವು ಇದು RPMದು. ಸೊ ಮೋಟ್ರ್ ಸ್ಪೀಡ್ ನೋಡ್ಬೋದು. ಇದು ಆ ಸ್ಪೀಡ್ ಬಂದು ನಿಮಗೆ ಇದು RPM ಸ್ಪೀಡ್ ಬಂದು ಇದು ನಿಮಗೆ 560 ಇರುತ್ತೆ. 560 RPM ಸ್ಪೀಡ್ ಇದೆ ಇದ್ರದ್ದು. ಮೋಟ್ರ್ ಬಂದು ನಿಮಗೆ ಓಕೆನಾ, ಮೋಟ್ರ್ ಬಂದು 300 ವಾಟ್ಸ್ ಮೋಟ್ರ್ ಇರುತ್ತೆ. ಮೋಟ್ರ್ ಸ್ಪೀಡ್ ಬಂದು 1400 ಅದ್ರದ್ದು RPM ಸ್ಪೀಡ್ ಇರುತ್ತೆ ನಿಮಗೆ ಮೋಟ್ರದ್ದು. ಸೊ ನೀವು ನೋಡ್ಬೋದು ಯಾವ ಥರ ಇವಾಗ ಕಲರ್ ಎಷ್ಟು ಪ್ಯೂರ್ ಆಗಿತ್ತು ವಾಟರ್. ನಿಮಗೆ ಡ್ರೈನಲ್ಲಿ ತೋರಿಸ್ಕೊಡ್ತೀನಿ ಎಷ್ಟು ಗಲೀಜ್ ನೀರು ಬರುತ್ತೆ, ಎಷ್ಟು ಹೆಂಗೆ ಕೊಲ್ಲೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ನೀವು ನೋಡ್ಬೋದು ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ. ಯಾಕಂದರೆ ಇನ್ನೊಂದು ಟಿ ಶರ್ಟು ಆ್ಯಡ್ ಮಾಡಿಬಿಡೋಣ, ಪರವಾಗಿಲ್ಲ. ಇದು 30 ಸೆಕೆಂಡ್ ಕ್ಲಾಕ್ ವೈಸ್, 30 ಸೆಕೆಂಡ್ ಆ್ಯಂಟಿ ಕ್ಲಾಕ್ ವೈಸ್ ಆಗತ್ತಲ್ಲ, ಅವಾಗ ನಿಮಗೆ ಬಟ್ಟೆ ಕೆಳಗಡೆ ಮೇಲೆ ಹೋಗಿ ನಿಮಗೆ ವಾಶ್ ಮಾಡಿ ಕೊಡುತ್ತೆ ಇದು. ಪೂರ ಕೊಳೆ ಹೋಗುತ್ತೆ. ಹೌದು ಸರ್, ನೀಟಾಗಿ ಕ್ಲೋಯ್ ಹೋಗುತ್ತೆ ನಿಮಗೆ. ನಾನು ಏನು ತೋರಿಸ್ಕೊಟ್ರೆ ಅದು ಶರ್ಟ್ ತೋರಿಸ್ತೀನಿ ನಿಮಗೆ ಡೆಮೋ ಇದು ಯಾವ ಥರ ಹೋಗುತ್ತೆ. ಇದು ಬಂದು 8 kg ಸರ್. ನಾವು 8 kg ಅಲ್ಲಿ ಡೆಮೋ ಮಾಡ್ತಾ ಇರೋದು ನಾವು. 8 kg ನಿಮಗೆ ವಾಷಿಂಗ್ ಮಿಷನಲ್ಲಿ ಡೆಮೋ ಮಾಡ್ತಾ ಇರೋದು ನಾವು. ಹೌದು ಸರ್. ಸೊ ಇದೆಲ್ಲ ಪೂರ ಬಂದು ಇದೆಲ್ಲ ಫೈಬರ್. ಹೌದು ಸರ್, ಫೈಬರಿಂದ ಮಾಡಿರೋದು ಇದು. ಟ್ಯಾಪ್ ಬರುತ್ತೆ ನಿಮಗೆ ಒಂದು ಮುಸ್ಲ. ಸೊ ಜಸ್ಟ್ ಈ ಥರ ಇಗ್ಬೇಕಾಗುತ್ತೆ ನಿಮಗೆ. ನೀರು ಆಚೆ ಕಡೆ ಹಾರಲ್ಲ ಇದರಲ್ಲಿ. ಸೊ ನೀವು ಈ ಥರ ಇದ್ರೆ ನಿಮಗೆ ನೀರು ಆಚೆ ಕಡೆ ಇದ್ನು ಇಗಿರಲ್ಲ, ಬಿಗಿಯ ಕೂತಿರುತ್ತೆ. ಇದು ಇದೊಂದು ಆಪ್ಷನ್ ಐತೆ ನಿಮಗೆ ಸರ್. 2000 years later. ಸೊ ನೀವು ನೋಡ್ಬೋದು ವಾಶ್ ಆಯಿತು. ಇವಾಗ ಡ್ರೈನು ಯಾವ ಥರ ಡ್ರೈನ್ ನೀರು ಹೋಗುತ್ತೆ ನೋಡ್ಬೋದು. ಈ ಥರ ಕೆಳಗಡೆ ಬಿಟ್ಟರೆ ಡ್ರೈನ್ ನೀರು ಹೋಗ್ಬಿಡುತ್ತೆ. ನೀವು ನೋಡ್ಬೋದು ಎಷ್ಟು ಗಲೀಜ್ ಬರ್ತಾ ಇದೆ ನೀರು ಅಂತ. ಎಷ್ಟು ಪ್ಯೂರ್ ಇತ್ತು ನೀರು, ಇವಾಗ ಎಷ್ಟು ಗಲೀಜ್ ಬರ್ತೈತೆ ಆಚೆ ಕಡೆ ನೋಡ್ಬೋದು ನೀವು. ವಾಷಿಂಗ್ ಮಿಷಿನ್ ವಾಷಿಂಗ್ ಆಯಿತು ನಿಮಗೆ. ನೆಕ್ಸ್ಟ್ ಡ್ರೈಯರ್ ನಾನು ಹೇಳ್ದೆ ನಿಮಗೆ. ಡ್ರೈಯರ್ ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಆಗುತ್ತೆ. ಬಟ್ಟೆ ಎಲ್ಲ ತೆಗೆದು ಹಾಂ ಹೌದು ಸರ್. ಎಷ್ಟು ಬಟ್ಟೆ ಇಡ್ಸ್ಬೋದಿದ್ರಲ್ಲಿ? ಇದರಲ್ಲಿ ನಿಮಗೆ 5 ಜೊತೆ ಬಟ್ಟೆ ಹಿಡಿಯುತ್ತೆ. ಇದರಲ್ಲಿ ನಿಮಗೆ 5 ಬಟ್ಟೆ ಹಿಡಿಯುತ್ತೆ ನಿಮಗೆ. ನೀಟಾಗಿ 100% ನಿಮಗೆ ಇದು ಮಾಡಿ ಕೊಡುತ್ತೆ ಇದು. ನೋಡಿ ಆನ್ ಮಾಡ್ತೀನಿ ನಾನು, ಯಾವ ಥರ ಯೂಸ್ ಆಗುತ್ತೆ ನೋಡಿ. ಇದು ಸ್ಟಾರ್ಟ್ ಆಯಿತು ನಿಮಗೆ. ಎಷ್ಟು ಸ್ಪೀಡಲ್ಲಿ ತಿರುಗೋದು. ಹೌದು, ನೀವು ನೋಡ್ಬೋದು ಇಲ್ಲಿ ಹೆಂಗೆ ಬರ್ತಾ ಇದೆ ಅಂತ ನಿಮಗೆ. ನೊರೆ ಎಲ್ಲ ಹೋಗುತ್ತೆ ನಿಮಗೆ. ನೀಟಾಗಿ ನೊರೆ ಎಲ್ಲ ಹೋಗುತ್ತೆ. ನೋಡಿ ಎಷ್ಟು ವಾಟರ್ ಔಟ್ ತೊಗೊಳುತ್ತೆ ನಿಮಗೆ. ಎಷ್ಟು 100% ನಿಮಗೆ 80 to 90% ನಿಮಗೆ ವಾಶ್ ಮಾಡಿ ಕೊಡುತ್ತೆ, ಡ್ರೈ ಮಾಡಿ ಕೊಡುತ್ತೆ ಇದು ನಿಮಗೆ. ಫುಲ್ ಆಂಟಿ ಕ್ಲಾಕ್ ವೈಸ್ ತಿರುಗತ್ತಾ ಇದು? ಇಲ್ಲ, ಜಸ್ಟ್ ಒನ್ ಸೈಡ್ ತಿರುಗ್ತಾ ಇರುತ್ತೆ ಇದು. 2000 years later. ಸೊ ಇವಾಗ ಸ್ಟಾಪ್ ಮಾಡಿ ನೋಡೋಣ ಯಾವ ಥರ ಇದಾಗುತ್ತೆ. ನೀವು ಡ್ರೈ ಆಗಿದೆ ನೋಡೋಣ. ಅಂದರೆ ನಿಮಗೆ ಸ್ಟಾಪ್ ನಿಧಾನಕ್ಕೆ ಸ್ಟಾಪ್ ಆಗುತ್ತೆ. ಕೈ ಏನು ಹಾಕಕ್ಕೆ ಹೋಗ್ಬೇಡಿ, ಗೀಡ್ ಬೀಳ್ಬೋದು. ಏನು ಒಂದು 10 seconds 20 seconds ತೊಗೊಳುತ್ತೆ ಸ್ಟಾಪ್ ಆಗೋಕ್ಕೆ, ಅದು ಅಷ್ಟೇ. ಆದರೆ ಏನು ಅಂತಂದರೆ ಈ ಮನೆ ಮಾಮೂಲಿ ಜಾಯಿಂಟ್ ಫ್ಯಾಮಿಲಿ, ನ್ಯೂಕ್ಲಿಯರ್ ಫ್ಯಾಮಿಲಿ ಕಡೆ ಎಲ್ಲ ಸ್ವಲ್ಪ ಚಿಕ್ಕ ಮಕ್ಕಳು ಇರ್ತಾರೆ. ಅವ್ರು ಮಾತ್ರ ಸ್ವಲ್ಪ ಸೇಫ್ಟಿಯಾಗಿ ನೋಡ್ಕೊಬೇಕಷ್ಟೇ. ಇಂಥದ್ದು ಒಂದು ವಾಷಿಂಗ್ ಮಿಷಿನ್ ಮತ್ತೆ ಡ್ರೈಯರ್ ಹತ್ರ. ಹೌದು ಸರ್, ನೋಡಿ ಕೈ ಹಾಕ್ಬಿಡ್ತಾರೆ ಅವರು, ಎಳ್ಕೊಂಡ್ಬಿಡುತ್ತೆ. ಅದಕ್ಕೆ ಕ್ಯಾಪ್ ಕೊಟ್ಟಿದ್ವಿ ಮುಚ್ಬಿಡಿ ಅಂತ. ಸೊ ನೀವು ನೋಡಿರ್ಬೋದು ಇವಾಗ ಅದಲ್ಲಿ ವಾಶ್ ಮಾಡಿದ್ದೆ ನಾನು ಅವಾಗಲೇ. ನೀವು ಸ್ವಲ್ಪ ಹಿಂದ್ಗಡೆ ವಿಡಿಯೋ ಸ್ವಲ್ಪ ಹಿಂದ್ಗಡೆ ಹೋಗಿ ನೋಡಿ. ನಾನು ತೋರಿಸಿದಾಗಲೇ ಎಷ್ಟು ಕೊಳೆ ಇತ್ತಲ್ಲ, ಇವಾಗ ನೀವು ನೋಡ್ಬೋದು ಇಲ್ಲಿ ಎಷ್ಟು ಪ್ಯೂರ್ ಆಗಿದೆ ಇದು ನೋಡಿ. ಫುಲ್ ಡ್ರೈ ಆಗಿಬಿಟ್ಟಿದೆ. ನೀವು ಏನಿಲ್ಲ, ಜಸ್ಟ್ ಹಾಕೊಂಡು ಐರನ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಹೋಗ್ಬೋದು. ಹೌದು. ಸೊ ಇದನ್ನ ನೋಡ್ಬೋದು ನೀವು ಎಷ್ಟು ನೀಟಾಗಿ ಆಗಿದೆ ಅಂತ. ಕಲರ್ ಇರಲಿ ಏನಿರ ಹೌದು, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಕೆಲವೊಂದು ಕಡೆ ಕಡೆ ಸ್ವಲ್ಪ ಒದ್ದ ಇದೆ, ಬಟ್ ಕೆಲವೊಂದು ಕಡೆ ಎಲ್ಲ ಆಗಿದೆ. ಸೊ ಜೀನ್ಸು ನಿಮಗೆ ಆರಾಮಾಗಿ 80% ಡ್ರೈ ಆಗಿದೆ ನೋಡಿ, ಏನಿಲ್ಲ ಆ್ಯಕ್ಚುಲಿ. ಓಕೆ ಸರ್. ಅಲ್ಲ ಆಗಲೇ ಸ್ವಲ್ಪ ಕೊಳೆ ಇತ್ತಲ್ಲ, ಒಂದು ಸತಿ ತೋರಿಸಿ ಸರ್. ಅದು ಕೆಳಗಡೆ ಇಂಡಿ ಹತ್ರ ಜೀನ್ಸಲ್ಲಿ ಹೌದು ಸ್ವಲ್ಪ ಕೊಳೆ ಇತ್ತಲ್ವಾ? ಹೌದು ಸರ್, ನೋಡಿ ನಮ್ಮ ಆಡಿಯನ್ಸ್ಗೆ ತೋರಿಸ್ಬಿಡಿ. ಅದು ನೀವು ನೋಡ್ಬೋದು ಎಷ್ಟು ಕೊಳೆ ಇತ್ತು ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಎಷ್ಟು ನಾವು ಹುಡುಗರು ಕೊಳೆ ಪ್ಯಾಂಟ್ ಫುಲ್ ಕೆಳಗಡೆ ಬಿಟ್ಟಿರ್ತೀವಿ, ಚಪ್ಪಲಿ ಕೆಳಗಡೆ, ಶೂಸ್ ಕೆಳಗಡೆ ಬಂದು ಎಲ್ಲ ಗಲೀಜಾಗಿರುತ್ತೆ. ಸೊ ಇದು ನೋಡ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತ.
ಫೈಬರ್ ನೋಡಿದ್ರಿ, ಇವಾಗ ನೀವು ನೋಡ್ಬೋದು ಸ್ಟೀಲಲ್ಲಿ ನೋಡ್ಬೋದು ನೀವು ಎಸ್ ಸ್ಟೀಲ್ ಇರುತ್ತೆ ಇದು ನಿಮಗೆ. ಫಸ್ಟ್ ಬಂದು ನಿಮಗೆ ಡ್ರೈಯರ್ ಇರುತ್ತೆ ನಿಮಗೆ. ಡ್ರೈಯರು ಇದಲ್ಲಿ ನೋಡ್ಬೋದು ನೀವು, ಇದರಲ್ಲಿ 5 to 6 ಪೇರ್ಸು ನೀವು ಡ್ರೈ ಮಾಡ್ಕೊಬೋದು ನೀವು ಬಟ್ಟೆ. ಹೌದು, ನೀಟಾಗಿ ನಿಮಗೆ 80 to 90% ನಿಮಗೆ ಡ್ರೈ ಮಾಡಿ ಕೊಡುತ್ತೆ ಇದು ಡ್ರೈಯರ್ ಇಲ್ಲಿ. ಸೊ ಇದು ಡ್ರೈಯರ್ ಪ್ರೈಸ್ ಬಂದು ನಿಮಗೆ ಆಫರ್ ಡಿಸ್ಕೌಂಟ್ ಬಂದು ನಿಮಗೆ ಇದು 8,000ಗೆ ಕೊಡ್ತಾ ಇದೀವಿ ಸರ್ ನಾವು. ಹಾಂ ಹೌದು, 8,000 ಕೊಡ್ತಾ ಇದೀವಿ. ಓಕೆನಾ, 1 year ವಾರಂಟಿ ಇರುತ್ತೆ ನಿಮಗೆ. ನೆಕ್ಸ್ಟ್ ಬಂದು ನಿಮಗೆ ಇದು ಸ್ಟೀಲಲ್ಲಿ 8 kg ವಾಷಿಂಗ್ ಮಿಷಿನ್ ಐತೆ. 8 kg ಐತೆ, 9 kg ಐತೆ, 10 kg ಐತೆ. 8 kgದು ನೀವು ನೋಡ್ಬೋದು ಇಲ್ಲಿ 8 kgsಲ್ಲಿ ನಿಮಗೆ ಈ ಥರ ಸ್ಟೀಲ್ ಇರುತ್ತೆ. ಹೌದು, ಫುಲ್ ವೈಡ್ ಆಗಿರುತ್ತೆ ಮತ್ತು ತುಂಬ ಲಾಂಗ್ ಲೈಫ್ ಬರುತ್ತೆ ನಿಮಗೆ. ಓಕೆನಾ, ರಫ್ ಆಗಿ ಯೂಸ್ ಮಾಡ್ಕೊಬೋದು ನೀವು ಇದರಲ್ಲಿ. ಸೊ ಇದ್ರದ್ದು ಪ್ರೈಸ್ ಬಂದು ನಿಮಗೆ 8 kgsದು ನಿಮಗೆ ಬಂದು 12,000 ಚೇಂಜ್ ಇರೋದು, 12,900 ಚೇಂಜ್ ಇರೋದು. ನಿಮಗೆ ಆಫರ್ ಡಿಸ್ಕೌಂಟ್ ಬಂದು ನಿಮಗೆ ಇದು 10,500ಗೆ ಕೊಡ್ತಾ ಇದೀವಿ ನಾವು. ಬೆಸ್ಟ್ ಸೆಲ್ಲಿಂಗ್ ಪ್ರೈಸ್ 10,500 ರೂಪಾಯಿ. ಹೌದು ಸರ್. ಅದು ಕೂಡ ಪ್ರತಿಯೊಂದು ಕೂಡ 1 year ವಾರಂಟಿ ಇರುತ್ತೆ. ಹೌದು ಸರ್. ಇದು ನಿಮಗೆ ಮೋಟ್ರಿಗೆ, ಮೋಟ್ರ್ ಏನೈತೆ ನಿಮಗೆ ಲೈಕ್ ಏನು ಎಲೆಕ್ಟ್ರಿಕ್ ಏನಿದೆ ಟೈಮರ್ ಐತೆ ನಿಮಗೆ, ಮತ್ತೆ ಬೆಲ್ಟ್ ಐತೆ, ಪುಲ್ಲಿ ಮತ್ತೆ ಕೆಪಾಸಿಟರ್ ಏನೇನೈತೆ ಮೆಕ್ಯಾನಿಸಮ್ ನಿಮಗೆ 1 ವರ್ಷ ಫ್ರೀ ಇರುತ್ತೆ ನಿಮಗೆ ಟೋಟಲಿ. ಇಲ್ಲಿಗೆ ತೊಗೊಂಡ್ಬರ್ಬೇಕು, ಸ್ಟೋರ್ಗೆ ತೊಗೊಂಡ್ಬರ್ಬೇಕು. ನಾವು ಏನಿರೋ ಚೆಕ್ ಮಾಡಿ ಸೇಮ್ ಡೇ ರೆಡಿ ಮಾಡಿ ಕೊಡ್ತೀವಿ, ಇಲ್ಲಾಂದ್ರೆ 1-2 days ಟೈಮ್ ತೊಗೊಳ್ತೀವಿ. ಓಕೆನಾ, ಇಲ್ಲೇ ನಾವು ರಿಪ್ಲೇಸ್ ಮಾಡಿ ಕೊಡ್ತೀವಿ. ಅದೇ 1 year ಅದಕ್ಕೆ ಸ್ಪೇರ್ಸ್ಗೆ ರಿಪ್ಲೇಸ್ ಇರೋದು ನಿಮಗೆ. ಓಕೆನಾ. ನೆಕ್ಸ್ಟ್ ಬಂದು ಈ 9 kg ಐತೆ. 9 kgಲಿ ನಾನು ಇದು ಹೇಳಿಲ್ಲ ಲೈಕ್ ಪೇರ್ಸು. ಇದರಲ್ಲಿ ನೀವು 8 ಜೊತೆ ಹಾಕೊಳ್ಬೋದು ಆರಾಮಾಗೆ. 8 ಜೊತೆ 8 kgಲಿ 8 kgಲಿ 8 ಜೊತೆ ಬಟ್ಟೆ ಹಾಕೊಳ್ಬೋದು ನೀವು. ನೆಕ್ಸ್ಟ್ 9 kgs ಇದೆ. 9 kgsಲ್ಲಿ 8 to 10 ಪೇರ್ಸು ಹಾಕೊಳ್ಬೋದು ನೀವು. ಮತ್ತೆ ಇದು ಸೇಮ್ ಇರುತ್ತೆ ನಿಮಗೆ, ಜಸ್ಟ್ ಹೈಟ್ ಡಿಫ್ರೆನ್ಸ್ ಇರುತ್ತೆ, ಸ್ವಲ್ಪ ವೈಡ್ ಇರುತ್ತೆ. ಮತ್ತೆ ನಿಮಗೆ ಮೋಟರ್ ಕೆಪಾಸಿಟಿ ಬಂದು 350 ವ್ಯಾಟ್ಸ್ ಇರುತ್ತೆ ಇದರಲ್ಲಿ ನಿಮಗೆ. 350 ವ್ಯಾಟ್ಸ್ ಇದಿರುತ್ತೆ. ನೆಕ್ಸ್ಟ್ ಬಂದು 10 kgs ಇರುತ್ತೆ ನಿಮಗೆ. 10 kgsಲ್ಲೂ ನಿಮಗೆ ಸೇಮು 350 ವ್ಯಾಟ್ಸ್ ಮೋಟರ್ ಇರುತ್ತೆ ನಿಮಗೆ. ವೈಡ್ ಆಗಿರುತ್ತೆ ನಿಮಗೆ ಇದನ್ನು ಸ್ವಲ್ಪ. ಹೌದು ಸರ್, ಹೌದು ಸರ್. ಸೊ ನಾನು ಅದ್ರದ್ದು 8 kgsದು ಹೇಳಿದೆ. 9 kgsದು ಹೇಳ್ತೀನಿ. 9 kg MRP ಬಂದು ನಿಮಗೆ 9 kg MRP ಬಂದು ನಿಮಗೆ 14,000 ಇದೆ. ಓಕೆನಾ. ನಿಮಗೆ ಆಫರ್ ಡಿಸ್ಕೌಂಟ್ ಬಂದು ನಿಮಗೆ 11,000 ರೂಪೀಸ್ಗೆ ಕೊಡ್ತಾ ಇದೀವಿ ನಾವು. 11,000. ಹೌದು, ಇದಕ್ಕೂ 500 ಡಿಫ್ರೆನ್ಸ್. ಮೊನ್ನೆ 9 kgsಯಿಂದ 10 kgs ಬರ್ತೀನಿ. 10 kgs ನಿಮಗೆ 14,500 ಇರೋದು. ಓಕೆನಾ. ಇದು ಆಫರ್ ಡಿಸ್ಕೌಂಟ್ ಬಂದು ನಿಮಗೆ 11,500. ಇದು 11,500 ಇದು. ಇದಕ್ಕೂ 500 ರೂಪೀಸ್ ಡಿಫ್ರೆನ್ಸ್ ಐತೆ ನಿಮಗೆ. ಯಾವ್ದು ತಕ್ಕಂಗೆ ನೀವು 8 kgs ತೊಗೊಳ್ಬೋದು, 9 kgನೂ ತೊಗೊಳ್ಬೋದು, 10 kgs ತೊಗೊಳ್ಬೋದು. 500 ರೂಪೀಸ್ ಡಿಫ್ರೆನ್ಸ್ ಇರುತ್ತೆ ನಿಮಗೆ. ಸೊ ಇದರಲ್ಲಿ ನಿಮಗೆ ಇನ್ನೊಂದು ಮಾಹಿತಿ ಏನಂದರೆ, ಇದರಲ್ಲಿ ಟೈಮರ್ ಸೇಮ್ ಇರುತ್ತೆ. ಏನು ನೀವು 8 kgsಲ್ಲಿ ನೋಡಿದ್ರಿ, ಇದರಲ್ಲೂ ಸೇಮ್ ಇರುತ್ತೆ, ಟೈಮರ್ ಇರುತ್ತೆ. ಇಲ್ಲಿ ನಿಮಗೆ ಇನ್ನೊಂದು ಸ್ವಿಚ್ ಇರುತ್ತೆ, 1 way 2 way ಅಂತ ಇರುತ್ತೆ. ಏನು ಟೈಮ್ ಸೆಟ್ ಮಾಡಿಬಿಟ್ಟು ನೀವು ಇದು 1 way ಇದ್ದರೆ ನೀವೇನು ಕ್ಲಾಕ್ ವೈಸ್ ತಿರುಗತ್ತೆ ನೋಡಿದ್ರಿ, ಅದು ಕ್ಲಾಕ್ ವೈಸ್ ತಿರುಗ್ತಾ ಇರುತ್ತೆ ನಿಮಗೆ. ಓಕೆನಾ. ನೆಕ್ಸ್ಟ್ 2 way ಬಿಟ್ಟರೆ ಆ್ಯಂಟಿ ಕ್ಲಾಕ್ ವೈಸ್ ನಿಮಗೆ ಮೂವ್ ಆಗುತ್ತೆ, ಇದು ವಾಶ್ ಮಾಡುತ್ತೆ. ಸೊ ಅವಾಗ ನಿಮಗೆ ಬಟ್ಟೆ ಕೆಳಗಡೆ ಮೇಲೆ ಆಗಿ ನಿಮಗೆ ವಾಶ್ ಮಾಡಿ ಕೊಡುತ್ತೆ. ಇದು 1 way ಅಲ್ಲಿ ಯಾಕೆ ಇಟ್ಕೊಳ್ತಾರೆ ಅಂದರೆ, ಜಸ್ಟ್ ನೀವು ಡೈಲಿ ಯೂಸ್ ಬಟ್ಟೆ ಒಂದ್ಸತಿ ಹಾಕಿ ಜಸ್ಟ್ ಕೊಲೆ ಹೋಗೋದಿಲ್ಲ, ಅದಕ್ಕೆ ಆ ಥರ ಮಾಡ್ಕೊಳ್ಬೋದು. 5 minutes ಯೂಸ್ ಮಾಡ್ಕೊಳ್ಬೋದು ಇದಕ್ಕೆ. ನೆಕ್ಸ್ಟ್ ಬಂದು ನಿಮಗೆ ಇದು 1 way ಇಟ್ಕೊಂಡು ನೀವು ಊರ ಕಡೆ ಎಲ್ಲ ಬೆಣ್ಣೆ ತೆಗಿಯೋಕ್ಕೆ, ಮೆಜ್ಜಿಗೆ ತೆಗಿಯೋಕ್ಕೆ ಎಲ್ಲ ಯೂಸ್ ಮಾಡ್ತಾರೆ. ಅದಕ್ಕೆ ಊರ ಕಡೆನೂ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಹಳ್ಳಿ ಕಡೆ ಇದು ಬೆಣ್ಣೆ ತೆಗಿಯೋಕ್ಕೆ, ಮಜ್ಜಿಗೆ ತೆಗಿಯೋಕ್ಕೆಲ್ಲ ಯೂಸ್ ಮಾಡುತ್ತಾರೆ ನಮ್ಮ ಹಳ್ಳಿ ಇವರೆಲ್ಲ, ಫಾರ್ಮರ್ಸ್ ಎಲ್ಲ, ವಿಲೇಜ್ ಪೀಪಲ್. ಹೌದು ಸರ್. ಇದು ಬಂದು ನಿಮಗೆ ಆಫ್ಟರ್ ಡಿಸ್ಕೌಂಟ್ ಹೇಳ್ತೀನಿ ನಾನು. ಆಫ್ಟರ್ ಡಿಸ್ಕೌಂಟ್ ನಿಮಗೆ 10,500, ಇದು 11,000, ಇದು 11,500 ಇರುತ್ತೆ ನಿಮಗೆ. 500 ಡಿಫ್ರೆನ್ಸ್ ಐತೆ ಅಷ್ಟೇ ಸರ್. ಓಕೆನಾ. ಇದೆಲ್ಲ 1 year ವಾರಂಟಿ ಇರುತ್ತೆ ನಿಮಗೆ. ಹೌದು. ಏನಾದರೂ ಸರ್ವಿಸ್ಗೆ ಬಂದರೆ, ಏನಾದರೂ ಬಂದರೆ ಆ ಥರ ಏನು ಸರ್ವಿಸ್ ಬರಲ್ಲ. ಆರಾಮಾಗಿ ನಿಮಗೆ 10 years 15 years ಲೈಫ್ ಬರುತ್ತೆ ಇದು. ಓಕೆನಾ. ಸರ್ವಿಸ್ಗೆ ಬಂದರೆ ನೀವು ಇಲ್ಲಿಗೆ ತೊಗೊಂಡ್ಬರ್ಬೇಕು. ಅಕಸ್ಮಾತ್ ಬರೋಕ್ಕಾಗಿಲ್ಲ ಅಂದರೆ ನಾವೇ ಬಂದು ಕೊಡ್ತೀವಿ. ಅದು ಸರ್ವಿಸ್ ಚಾರ್ಜ್ ಇರುತ್ತೆ, ಸ್ವಲ್ಪ ಡಿಸ್ಟೆನ್ಸ್ ನೋಡಿಕೊಂಡು ಸರ್ವಿಸ್ ಚಾರ್ಜ್, ಟೆಕ್ನಿಷಿಯನ್ ಚಾರ್ಜಸ್ ಇರುತ್ತೆ, ಅದು ಕೊಡಬೇಕಾಗತ್ತೆ ಸರ್.
ಹೌದು. ಇನ್ನೊಂದ್ಸತಿ ನಿಮ್ಮ ಈ ಏನು ಹಾಟ್ಸ್ಟಾರ್ ಇನ್ ರಾಜಾಜಿನಗರಲ್ಲಿ ಇರೋಂಥ ಸ್ಟೋರ್ ಇದೇನಿದೆಯೋ ಎಲ್ಲಿ ಬರುತ್ತೆ ಇನ್ನೊಂದ್ಸತಿ ನಮ್ಮ ವ್ಯೂವರ್ಸ್ ಹೇಳ್ಬಿಡಿ ಸರ್. ಓಕೆ, ಇದು ಬಂದು ನಿಮಗೆ ರಾಜಾಜಿನಗರ್ ಸೆಕೆಂಡ್ ಬ್ಲಾಕ್, ರಾಜಾಜಿನಗರ್ ನಂಬರ್ 18 MKK ರೋಡ್, ಮತ್ತೆ ರಾಜಾಜಿನಗರ್ ಸೆಕೆಂಡ್ ಬ್ಲಾಕ್ ಅಲ್ಲಿ ಬರುತ್ತೆ ನಿಮಗೆ. ಸೊ ನಿಮಗೆ ಲ್ಯಾಂಡ್ ಮಾರ್ಕ್ ಏನಂದ್ರೆ ನವರಂಗ್ ಥಿಯೇಟರ್ ಐತೆ. ನೀವು ರಾಜ್ಕುಮಾರ್ ರೋಡ್ ಅಲ್ಲಿ ನವರಂಗ್ ಥಿಯೇಟರ್ ಐತೆ. ರಾಜ್ಕುಮಾರ್ ರೋಡ್ ಇಂದ ಮೇಲೆ ಬಸವೇಶ್ವರ ನಗರ, ಮಂಜುನಾಥ್ ನಗರ, ಮೋದಿ ಹಾಸ್ಪಿಟಲ್ ಕಡೆ ಹೋಗಿ ಬಂದ್ರೆ ನೀವು ಮೇಲೆ ಅಲ್ಲಿ ಒಂದು ಸಿಗ್ನಲ್ ಐತೆ, ಯೂಟರ್ನ್ ತಗೊಂಡ್ಬೇಕು ನೀವು. ನೇತ್ರಾಧಾಮ ಸಿಗ್ನಲ್ ಸಿಗುತ್ತೆ, ಅದು ಯೂಟರ್ನ್ ತಗೊಂಡ್ರೆ, ಯೂಟರ್ನ್ ತಗೊಂಡ್ ಮುಂದೆ ಬಂದ್ರೆ ಲೆಫ್ಟ್ ಅಲ್ಲಿ 5ನೇ ಬಿಲ್ಡಿಂಗ್ ಅಲ್ಲಿ ಐತೆ. ಇನ್ನೊಂದು ಬೆಸ್ಟ್ ಇನ್ನೊಂದು ಲ್ಯಾಂಡ್ ಮಾರ್ಕ್ ಏನಂದ್ರೆ ಪಿಲ್ಲರ್, ಮೆಟ್ರೋ ಪಿಲ್ಲರ್ ನಂಬರ್ 231, ಮೆಟ್ರೋ ಪಿಲ್ಲರ್ ನಂಬರ್ 231 ಅಲ್ಲಿ ಬಂದ್ರೆ ನೀವು ಅದೇ ಆಪೋಸಿಟ್ ಸಿಗತ್ತೆ ನಿಮ್ಗೆ. ಏನಿಲ್ಲ, ಪಿಲ್ಲರ್ ನಂಬರ್ 231 ಆಪೋಸಿಟ್ ಬಂದ್ರೆ ಸಿಗ್ಬಿಡತ್ತೆ ನಿಮಗೆ. ಹೌದು, ಹೌದು. ಓಕೆ ಸರ್, ತುಂಬಾ ಖುಷಿ ನಿಮ್ ಜೊತೆ ಮಾತಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಅದೇ ಹೇಳ್ತಾ ಇದ್ರಿ ಸರ್, ಇದು ಒಂದೇ ಅಂತಲ್ಲ, ಮತ್ತೆ ಗ್ಯಾಸ್ ಸಾರಿ ಇನ್ಸ್ಟೆಂಟ್ ಗೀಸರ್ ಆಯ್ತಲ್ಲ. ಸೊ ನಮ್ಮ ಹತ್ರ ಈ ಕಾರ್ಗೆ ಮತ್ತೆ ವೆಹಿಕಲ್ಸ್ ಕಮ್ಮಿಂಗ್ ವಿಡಿಯೋಲಿ ನಾನು ತಿಳಿಸ್ಕೊಡ್ತೀನಿ. ಪ್ರೆಷರ್ ವಾಷರ್ಸ್ ಯಾವ ತರ ಯೂಸ್ಫುಲ್ ಇರುತ್ತೆ ನಿಮಗೆ ಅಂತ. ಓಕೆ ಓಕೆ, ನಿಮ್ ಜೊತೆ ಮಾತ್ರ ತುಂಬಾ ಖುಷಿ ಆಯ್ತು. ಥ್ಯಾಂಕ್ ಯು ಸರ್, ಸೊ ಮಚ್.